ಮತ್ತು ಗಿಳಿಯ ಗೆಳೆತನ. ಒಮ್ಮೆ ಅರಣ್ಯದ ಗಾಢತೆಯಲ್ಲಿ ಹಸಿರು ಮರಗಳ ನಡುವೆ ಒಂದು ಸಣ್ಣ ನದಿ ಹರಿದಿತ್ತು. ಅಲ್ಲೊಂದು ದೊಡ್ಡ ಮರದ ಕೊಂಬೆಯ ಮೇಲೆ ನವಿಲು ವಾಸಿಸುತ್ತಿತ್ತು. ಅದರ ಉದ್ದನೆಯ ಕೊಕ್ಕು, ನೀಲಿ ಹಸಿರು ಗರಗಳು ಸೂರ್ಯನ ಬೆಳಕಿನಲ್ಲಿ ಮಿನುಗುತ್ತಿದ್ದವು. ನವಿಲು ತನ್ನ ಸೌಂದರ್ಯಕ್ಕೆ ಹೆಮ್ಮೆಪಡುತ್ತಿತ್ತು. ನಾನು ಈ ಅರಣ್ಯದ ಅತ್ಯಂತ ಸುಂದರ ಪಕ್ಷಿ ಎಂದು ತಾನೇ ಹೇಳಿಕೊಳ್ಳುತ್ತಿತ್ತು. ಆದರೆ ಅದು ಏಕಾಂಗಿಯಾಗಿತ್ತು. ಯಾರೊಂದಿಗೂ ಮಾತನಾಡದೆ ತನ್ನ ಗರಗಳನ್ನು ಆಡಿಸಿಕೊಂಡು ಕಾಲ ಕಳೆಯುತ್ತಿತ್ತು. ಅದೇ ಮರದ ಕೆಳಗಿನ ಕೊಂಬೆಯಲ್ಲಿ ಗಿಳಿ ವಾಸಿಸುತ್ತಿತ್ತು. ಗಿಳಿಯ ಗರಗಳು ಹಸಿರು ಬಣ್ಣದ್ದಾಗಿದ್ದವು, ಆದರೆ ಅದು ಚುರುಕಾಗಿ ಮಾತನಾಡುತ್ತಿತ್ತು. ಹಾಯ್, ನೀನು ಯಾರು ಎಂದು ದಿನವೂ ಕೂಗುತ್ತಿತ್ತು. ಆದರೆ ನವಿಲು ಉತ್ತರಿಸುತ್ತಿರಲಿಲ್ಲ. ನಾನು ರಾಜಕೀಯ ಪಕ್ಷಿ, ನಿನ್ನಂತಹ ಸಾಮಾನ್ಯ ಗಿಳಿಯೊಂದಿಗೆ ಮಾತನಾಡುವುದಿಲ್ಲ ಎಂದು ತಿರಸ್ಕಾರದಿಂದ ನೋಡುತ್ತಿತ್ತು. ಒಂದು ದಿನ ದೊಡ್ಡ ಬಿರುಗಾಳಿ ಬಂದಿತು. ಮಳೆ ಸುರಿದು ಗಾಳಿ ಮರಗಳನ್ನು ಕಿತ್ತು ಹಾಕಿತು. ನವಿಲಿನ ಮರದ ಕೊಂಬೆ ಮುರಿದು ಬಿತ್ತು. ನವಿಲು ಗಾಯಗೊಂಡು ನೆಲದ ಮೇಲೆ ಬಿದ್ದಿತು. ಅದರ ಗರಗಳು ಒದ್ದೆಯಾಗಿ ಸೌಂದರ್ಯ ಕಳೆದುಕೊಂಡಂತೆ ಕಾಣುತ್ತಿತ್ತು. ಸಹಾಯ, ಸಹಾಯ ಎಂದು ದುರ್ಬಲವಾಗಿ ಕೂಗಿತು. ಗಿಳಿ ಅದನ್ನು ನೋಡಿ ಆತಂಕಗೊಂಡಿತು. ಏನಾಯಿತು ಸ್ನೇಹಿತ? ನಾನು ಸಹಾಯ ಮಾಡುತ್ತೇನೆ ಎಂದು ಹೇಳಿ ತನ್ನ ಗರಗಳಿಂದ ನವಿಲನ್ನು ಎತ್ತಿಕೊಂಡು ಸುರಕ್ಷಿತ ಸ್ಥಳಕ್ಕೆ ಕರೆದುಕೊಂಡು ಹೋಯಿತು. ಗಿಳಿ ಹಣ್ಣುಗಳನ್ನು ತಂದುಕೊಟ್ಟು ನೀರು ಕುಡಿಸಿತು. ನೀನು ಯಾಕೆ ಈ ಹಿಂದೆ ಮಾತನಾಡಲಿಲ್ಲ? ನಾವು ಗೆಳೆಯರಾಗಬಹುದಿತ್ತು ಎಂದು ಕೇಳಿತು. ನವಿಲು ನಾಚಿಕೆಯಿಂದ ಕಣ್ಣೀರು ಸುರಿಸಿತು. ನಾನು ನನ್ನ ಸೌಂದರ್ಯಕ್ಕೆ ಹೆಮ್ಮೆಪಟ್ಟೆ. ನಿನ್ನಂತಹ ಸಾಮಾನ್ಯ ಪಕ್ಷಿಯನ್ನು ಕಡೆಗಣಿಸಿದೆ. ಕ್ಷಮಿಸು. ಗಿಳಿ ನಕ್ಕಿತು. ಸೌಂದರ್ಯ ಮುಖ್ಯವಲ್ಲ, ಗೆಳೆತನ ಮುಖ್ಯ. ನಾವು ಒಟ್ಟಿಗೆ ಇದ್ದರೆ ಯಾವುದೇ ಬಿರುಗಾಳಿಯನ್ನು ಎದುರಿಸಬಹುದು. ಅಂದಿನಿಂದ ನವಿಲು ಮತ್ತು ಗಿಳಿ ಅವಿಭಾಜ್ಯ ಗೆಳೆಯರಾದರು. ನವಿಲು ತನ್ನ ಸುಂದರ ಗರಗಳನ್ನು ಆಡಿಸಿ ನೃತ್ಯ ಮಾಡುತ್ತಿತ್ತು. ಗಿಳಿ ಹಾಡುತ್ತಿತ್ತು. ಅರಣ್ಯದ ಎಲ್ಲ ಪಕ್ಷಿಗಳು ಅವರ ಗೆಳೆತನವನ್ನು ಮೆಚ್ಚಿದವು. ಹೆಮ್ಮೆಯನ್ನು ಬಿಟ್ಟು ಪ್ರೀತಿಯನ್ನು ಸ್ವೀಕರಿಸಿದರೆ ಜೀವನ ಸುಂದರವಾಗುತ್ತದೆ ಎಂಬ ಪಾಠವನ್ನು ಅವರು ಕಲಿಸಿದರು. ಇದೀಗ ಅವರು ಒಟ್ಟಿಗೆ ಹಾರಾಡುತ್ತಾ, ಹಣ್ಣುಗಳನ್ನು ಹಂಚಿಕೊಳ್ಳುತ್ತಾ ಸಂತೋಷದಿಂದ ಬದುಕುತ್ತಾರೆ. ಗೆಳೆತನದ ಬಲ ಎಷ್ಟು ದೊಡ್ಡದು ಎಂಬುದು ಈ ಕಥೆಯ ಸಾರ.